ಸಿ ಟಿ ರವಿ ಒಬ್ಬ ಸುಳ್ಳು ಹೇಳ್ತಕ್ಕಂಥ ರಾಜಕಾರಣಿ ಗೊತ್ತಾಯ್ತಾ, ಅವರೆಲ್ಲ ಬರೀ ಸುಳ್ಳೇ ಹೇಳೋದು. ಮತ್ತು ಪಕ್ಕಾ ಆರ್ ಎಸ್ ಎಸ್ ಫೆಲೋ. ಈ ಆರ್ ಎಸ್ ಎಸ್ನವ್ರು ಯಾವಾಗಲೂ ಬರೀ ಸುಳ್ಳು ಹೇಳೋದೇ ಜಾಸ್ತಿ. ಸೊ ಅದರಿಂದ ಅದಕ್ಕೆ ನಾವು ಇಂಪಾರ್ಟೆನ್ಸ್ ಕೊಡಬೇಕಾದಾಗತ್ತೆ ಇಲ್ಲ ರವಿಗೆ. ಸಿ ಡಿ ಕೆ ಶಿವಕುಮಾರು ಅವರು ಸರ್ವೆ ಮಾಡಿಸಿದ್ದಾರೆ, ನಮ್ಮ ಪಾರ್ಟಿಯಿಂದ ಕೂಡ ಸರ್ವೆ ಮಾಡಿಸಿದ್ದೀವಿ. ನಾವು ಗೆಲ್ತೀವಿ ಇಷ್ಟೇ ನಂಬರ್ ಅಂತ ಹೇಳಲ್ಲ, ನಾನು ಕಂಫರ್ಟಬಲ್ ಆಗಿ ಗೆಲ್ತೀವಿ. ಸ್ವಲ್ಪ ಜನ ದೇವೇಗೌಡರು ಕಣ್ಣೀರು ಹಾಕ್ತಿದ್ರು, ಕುಮಾರಸ್ವಾಮಿ ಕಣ್ಣೀರು ಹಾಕ್ತಾರೆ. ಈ ಕಣ್ಣೀರನ್ನ ಯಾಕೆ ಹಾಕ್ತಾರೆ ಅಂತ ಗೊತ್ತಾಗ್ಬಿಟ್ಟದೆ ಈಗ ಜನಗಳಿಗೆ. ಅದರಿಂದ ಜನ ಅವ್ರ ಬಗ್ಗೆ ಏನು ಸಿಂಪತಿ ಬಂದ್ಬಿಡ್ತದೆ ಅಂತ ಏನಿಲ್ಲ. ಕಣ್ಣೀರು ಹಾಕತ್ತೆ ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ. ಬಟ್ ಕಣ್ಣೀರು ಹಾಕೋದು ನಿಜ, ಆಗಾಗ ಕಣ್ಣೀರು ಹಾಕ್ತಾ ಇರ್ತಾರೆ. ಅವ್ರು ತೊಂದರೆ ಬಂದಾಗೆಲ್ಲ ಕಣ್ಣೀರು ಹಾಕ್ತಾ ಇರ್ತಾರೆ. ಸಾಲ 242,000 ಕೋಟಿ. ಎಷ್ಟು? 242,000 ಕೋಟಿ. ಅದು ಸ್ವಾತಂತ್ರ್ಯ ಬಂದಿಂದ ಇದ್ದಂಥ ಸಾಲ, 1947 ಇದ್ದಂಥ ಸಾಲ. ಇವ್ರು ಬಂದ ಮೇಲೆ 300,000 ಸಾಲ ಹೆಚ್ಚು ಮಾಡಿದ್ದಾರೆ. 4 ವರ್ಷದಲ್ಲಿ 300,000 ಸೊ ಎಲ್ಒಸಿಗೆ 8-10% ನಿಗದಿ ಮಾಡಿಬಿಟ್ಟಿದ್ದಾರೆ. ನಾನು 12 ಹಣಕಾಸಿನ ಮಂತ್ರಿಯಾಗಿದ್ದೆ. ಯಾವನಾದ್ರು ಒಬ್ಬ 5 ಪೈಸೆ ಕೊಟ್ಟಿದ್ದೀನಿ ಸಿದ್ದರಾಮಯ್ಯನಿಗೆ ಅಂತಂದರೆ ರಾಜಕೀಯದಿಂದ ನಿವೃತ್ತಿಯಾಗಿ ಮರಗೊಟ್ಟೋಗ್ತೀನಿ. ಸಿ ಟಿ ರವಿ ಒಬ್ಬ ಸುಳ್ಳು ಹೇಳ್ತಕ್ಕಂಥ ರಾಜಕಾರಣಿ ಗೊತ್ತಾಯ್ತಾ, ಅವರೆಲ್ಲ ಬರೀ ಸುಳ್ಳೇ ಹೇಳೋದು. ಮತ್ತು ಪಕ್ಕಾ ಆರ್ ಎಸ್ ಎಸ್ ಫೆಲೋ. ಈ ಆರ್ ಎಸ್ ಎಸ್ನವ್ರು ಯಾವಾಗಲೂ ಬರೀ ಸುಳ್ಳು ಹೇಳೋದೇ ಜಾಸ್ತಿ. ಸೊ ಅದರಿಂದ ಅದಕ್ಕೆ ನಾವು ಇಂಪಾರ್ಟೆನ್ಸ್ ಕೊಡಬೇಕಾದಾಗತ್ತೆ ಇಲ್ಲ ರವಿಗೆ. ಸಿ ಡಿ ಕೆ ಶಿವಕುಮಾರು ಅವರು ಸರ್ವೆ ಮಾಡಿಸಿದ್ದಾರೆ, ನಮ್ಮ ಪಾರ್ಟಿಯಿಂದ ಕೂಡ ಸರ್ವೆ ಮಾಡಿಸಿದ್ದಾರೆ. ನಾವು ಗೆಲ್ತೀವಿ ಇಷ್ಟೇ ನಂಬರ್ ಅಂತ ಹೇಳಲ್ಲ, ನಾನು ಕಂಫರ್ಟಬಲ್ ಆಗಿ ಗೆಲ್ತೀವಿ. ಸ್ವಲ್ಪ ಜನ ದೇವೇಗೌಡರು ಕಣ್ಣೀರು ಹಾಕ್ತಿದ್ರು, ಕುಮಾರಸ್ವಾಮಿ ಕಣ್ಣೀರು ಹಾಕ್ತಾರೆ. ಈ ಕಣ್ಣೀರನ್ನ ಯಾಕೆ ಹಾಕ್ತಾರೆ ಅಂತ ಗೊತ್ತಾಗ್ಬಿಟ್ಟದೆ ಈಗ ಜನಗಳಿಗೆ. ಅದರಿಂದ ಜನ ಅವ್ರ ಬಗ್ಗೆ ಏನು ಸಿಂಪತಿ ಬಂದ್ಬಿಡ್ತದೆ ಅಂತ ಏನಿಲ್ಲ. ಕಣ್ಣೀರು ಹಾಕತ್ತೆ ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ. ಬಟ್ ಕಣ್ಣೀರು ಹಾಕೋದು ನಿಜ, ಆಗಾಗ ಕಣ್ಣೀರು ಹಾಕ್ತಾ ಇರ್ತಾರೆ. ಅವ್ರು ತೊಂದರೆ ಬಂದಾಗೆಲ್ಲ ಕಣ್ಣೀರು ಹಾಕ್ತಾ ಇರ್ತಾರೆ. ಸಾಲ 242,000 ಕೋಟಿ. ಎಷ್ಟು? 242,000 ಕೋಟಿ. ಅದು ಸ್ವಾತಂತ್ರ್ಯ ಬಂದಿಂದ ಇದ್ದಂಥ ಸಾಲ, 1947 ಇದ್ದಂಥ ಸಾಲ. ಇವ್ರು ಬಂದ ಮೇಲೆ 300,000 ಸಾಲ ಹೆಚ್ಚು ಮಾಡಿದ್ದಾರೆ. 4 ವರ್ಷದಲ್ಲಿ 300,000 ಸೊ ಎಲ್ಒಸಿಗೆ 8-10% ನಿಗದಿ ಮಾಡಿಬಿಟ್ಟಿದ್ದಾರೆ. ನಾನು 12 ಹಣಕಾಸಿನ ಮಂತ್ರಿಯಾಗಿದ್ದೆ. ಯಾವನಾದ್ರು ಒಬ್ಬ 5 ಪೈಸೆ ಕೊಟ್ಟಿದ್ದೀನಿ ಸಿದ್ದರಾಮಯ್ಯನಿಗೆ ಅಂತಂದರೆ ರಾಜಕೀಯದಿಂದ ನಿವೃತ್ತಿಯಾಗಿ ಮರಗೊಟ್ಟೋಗ್ತೀನಿ.